ಇಲ್ಲದ ಆ ಬಾನಿನಲ್ಲಿ ಬೆಳದಿಂಗಳನ್ನ ಹುಡುಕುವ ಕುರುಡನಿಗೆ ಆ ಬಾನಿನಲ್ಲಿ ಚಂದಿರನಿದ್ದರು. ಅದು ಕಾಣದೆ ಕಣ್ಣಿತ್ತು ನಾ ಕುರುಡನಾಗಿದ್ದೇನೆ. ಸಾಕಷ್ಟು ಸಿರಿ ಸಂಪತ್ತಿದ್ರು ನನ್ನ ತಂದೆ ತನ್ನ ಅಂಗರಕ್ಷಕರಿಂದಲೇ ಕೊಲೆಯಾಗಿ ಹೋದ್ನಿದ್ರೆ ನನಗಿನ್ನು ಯಾರ ರಕ್ಷಣೆ, ಯಾರ ರಕ್ಷಣೆ? ರಕ್ಷಣೆ, ಅಂಗರಕ್ಷಕನಾಗಿ ನಿಮ್ಮನ್ನು ರಕ್ಷಣೆ ಮಾಡಬೇಕೆಂದು ಭಕ್ಷಕನಾಗಿ ಜೈಲು ಸೇರಿದನಲ್ಲ, ಅವನಿಂದಿಲ್ಲ ನಿಮಗಿನ್ನು ರಕ್ಷಣೆ. ಯಾರವರು? ನಾನೇ ಆಪತ್ಕಾಲದಲ್ಲಿದ್ದವರಿಗೆ ಆಸರೆಯಾಗಿ ನಿನ್ನ ಬಾಳಿಗೆ ಅರಸನಾಗಬೇಕೆಂದು ಬಂದಿರುವ ರವಿರಾಜ್. ರವಿರಾಜ, 4 ವೇದಗಳನ್ನೇ ಅರ್ಥ ಮಾಡಿಕೊಂಡಿರುವ ನನ್ನ ಮುಂದೆ ನಿನ್ನ ಸ್ವಾರ್ಥಿ ಬುದ್ಧಿನ ಬಳಸಬೇಡ. ಎಲ್ಲಿ ಕೈ ಹಿಡಿದ ಮನ್ಮಥ ಮೊಸರು ಸೇರಿದ್ರು ಹಸನದಿ ಬಾಳಬೇಕೆಂದಿರುವಳು ಈ ಹೆಣ್ಣು. ರೇಖಾ, ಸಂಪತ್ತೇ ಸರ್ವ ರಕ್ಷಣೆಗೆ ಕಾರಣವೆಂದು ಅರುಣೋದಯದ ಮುಂದೆ ನೀನು ಜಪಿಸುತ್ತಾ ಕುಳಿತರೆ ಅದನ್ನು ಅಪಹರಿಸಿಕೊಂಡು ಹೋಗುವ ನನ್ನಂತ ಖಳನಾಯಕರೆಷ್ಟಿಲ್ಲ ಈ ಜಗದಲ್ಲಿ. ಇದ್ದಾರೋ ಬಂಡ, ಆಸ್ತಿ ಅಪಹರಿಸಿಕೊಂಡು ಹೋಗೋ ಅದಮರೇಕೆ? ಆಸರಿಲ್ಲದ ಹೆಣ್ಣಿಗೆ ಮೋಸ ಮಾಡಿ ಮಸನದ ದಾರಿ ಹಿಡಿಸೋ ನಿನ್ನಂತ ಬಂಡರು ತುಂಬಿದ್ದಾರೆ ಈ ಜಗದಲ್ಲಿ. ರೇಖಾ, ಇತಿಹಾಸವನ್ನೇ ಅರ್ಥೈಸಿಕೊಂಡು ವ್ಯರ್ಥ ಹಾಳಾಗಿಸಿಕೊಳ್ಳಬೇಡ ನಿನ್ನ ಜೀವನದ ಚರಿತೆಯನ್ನು. ಹಿಂದಾದುದನ್ನೆಲ್ಲ ಕನಸೆಂದು ಮರೆತು ನೀನು ನನ್ನೊಂದಿಗೆ ಬೆರೆತುಕೊಂಡರೆ ಈ ಸಿರಿ ಪರ್ವತದ ರಾಜ್ಯದ ಮಡದಿಯಾಗಿ ಬಾಳುವೆ ಈ ಜಗದಲ್ಲಿ. ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಈ ಹೆಣ್ಣೆಂದರೆ ಏನು? ಬಜಾರದಲ್ಲಿ ಸಿಗೋ ಹಣ್ಣೆಂದು ತಿಳಿದುಕೊಂಡಿರುವಿಯ? ಏ ನಾಯಿಯೇ, ಈ ಮಾಯ ಒಂದು ಸಲ ತನ್ನ ರೋಷದ ಛಾಯನ್ನ ಬೀಸಿದ್ರೆ ನಿನ್ನ ಕಾಯವೇ ಸುಟ್ಟು ಬೂದಿಯಾದಿತ್ತು. ಎಚ್ಚರದಿಂದ ಹೋಗ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ರೇಖಾ, ಘಟ ಸರ್ಪವಾಗಿ ಹೆಡೆ ಎತ್ತಿ ನಿನ್ನ ತುಟಿ ಕಚ್ಚಲು ಬಂದಿರ. ನೀನೀಗ ಹಿಡಿದದ್ದೇ ಹಠವಾದ್ರೆ ಖಂಡಿತ ಬೀಳುವುದು ನಿನ್ನ ಘಟ. ಲೇ ರೇಖಾ, ಹಠಯೋಗಿಗಳ ಹುಟ್ಟಡಗಿಸಬಲ್ಲ ಈ ವಿರಾಟ ರಾಜನ ಮುಂದೆ ನಿನ್ನ ಗರ್ವವೇ ಹೆಣ್ಣೆ. ಬಿಡುವ ನಿನ್ನ ಹಠ. ಈ ನಲ್ಲನ ಕೈ ಹಿಡಿದು ಹಂಸ ತೂಲಿ ಕಾಲ್ಪತ್ತದ ಮೇಲೆ ಕುಳಿತುಕೊಳ್ಳಬೇಕಾದ ನೀನು ಸಂಪತ್ತೆ ನನ್ನ ಗಂಡನೆಂದು ಚಂಡ ಹಾಕುತ್ತಾ ಕುಳಿತರೆ ಬಜಾರಿ ಬಸವಿಗಿಂತ ಕೀಳಾಗಿ ಹೋಗುವೆ. ಎಚ್ಚರ. ಎಲ್ಲೋ ನನಗೆ ಎಚ್ಚರ ಹೇಳುವ ಹುಚ್ಚ. ನಿನ್ನ ಕಚ್ಚೆಯನ್ನ ಬಚ್ಚೆಯಾಗಿಡದೆ ಹುಚ್ಚರಾಗಿ ನೀನೆಚ್ಚರದ ಮಾತುಗಳನ್ನಾಡಿದ್ರೆ ನಿನ್ನನ್ನ ಮೆಟ್ಟಿನಿಂದ ಮಾತನಾಡಿಸಬೇಕಾದ್ದು ನೀನು. ಎಚ್ಚರ. ಆ ಸೂರ್ಯ ಪ್ರಕಾಶದ ಪ್ರತಿಬಿಂಬವನ್ನು ತುಂಬಿಕೊಂಡಿರುವ ಈ ಅಂಬರದ ರಾಜನಿಗೆ ಮೆಟ್ಟಿನಿಂದ ಮಾತನಾಡಿಸುವೆ ಆ ಕೆಟ್ಟ ಎಣ್ಣೆ. ನಿನ್ನ ಕೆನ್ನೆಯ ತುಂಬೆಲ್ಲ ಈ ರವಿರಾಜನ ಕಣ್ಣೆ ಆವರಿಸಿಕೊಂಡಿರುವಾಗ ಯಾವ ಪುರುಷ ನಿನ್ನ ಬಿಡಿಸಲು ಓಡಿ ಬಂದರು ನಿನ್ನನ್ನು ಕೆಡವಿ ಮೈ ದಡವದೆ ಬಿಡಲಾರೇನೋ. ಎಚ್ಚರ. ನೀನೀಗ ನನ್ನ ಹಿಡಿದ ಕೈ ಬಿಡದಿದ್ರೆ ನಿನ್ನ ಕಡುವ ಇರಿ ಸಿಂಹಗಳು ಬಂದು ನಿನ್ನನ್ನ ತಿನ್ನದೆ ಬಿಡಲಾರವು. ರೇಖಾ, ಸಿಂಹದ ಬೆದರಿಕೆ ಕೇಳಿ ನನ್ನನ್ನು ಕೋಪದಿಂದ ಎತ್ತಿಗೆರಿಸಬೇಡ. ಮುಗಿತು ನಿನ್ನ ಶೀಲದ ಕತೆ.
ಜ್ಞಾನ ಇಲ್ಲದ ಹೀನ ನಾಯಿ, ಮಾಂಸದ ತುಂಡಿಗೆ ಆಸೆ ಬಿದ್ದಂತೆ ಕಂಡವರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಲು ಬಂದಿ ಆ ಮಗನೇ, ಸರಿ ಹಿಂದಕ್ಕೆ. ನನ್ನ ಈ ಪ್ರೇಮದ ರಂಗಿನಾಟ ಕೆಡಿಸಲು ಓಡಿ ಬಂದ ನೀನಾರೋ? ನಿನ್ನಂತ ಕಾಮ ತುಂಬಿದ ದೇಹವನ್ನು ಇಬ್ಬಾಗ ಮಾಡಿ ಇಂಥ ಗರಿತಿಯರ ಆತ್ಮ ಶಾಂತಿ ಮಾಡಲು ಬಂದ ಕೆರಳಿದ ಸಿಂಹ. ಲೇ ಸಿಂಹ, ಬರೀ ಸಿಂಹನಲ್ಲೇ ಅಂದು ಹಿರಣ ಕಶಪಿನ ಹೊಟ್ಟೆ ಹರಿದಂತೆ ಇಂದು ನಿನ್ನ ಹೊಟ್ಟೆ ಹರಿದು ರಕ್ತ ಕುಡಿದನು ಎಚ್ಚರ. ಸುಳ್ಳು ಸುಳ್ಳು, ನೀನ್ಯಾವ ನರಸಿಂಹನೂ ಅಲ್ಲ. ಜೈಲಿನಿಂದ ತಪ್ಪಿಸಿಕೊಂಡು ಬಂದ ನೀನೊಬ್ಬ ರೌಡಿ. ನಾನು ರೌಡಿ ಅಲ್ಲಲೇ ರಣಯಾಡಿ. ನಿಮ್ಮಂತರ ಕೊಲೆಗಾರರ ಮೋಸಕ್ಕೊಳಗಾಗಿ ಜೈಲು ಅನುಭವಿಸಿ ಬಂದ ಬಸವಂತನ ತಮ್ಮ ನರಸಿಂಹ. ಹೇ ನರಸಿಂಹ, ಅಂದು ಇವಳ ತಂದೆಯನ್ನು ಕೊಲೆ ಮಾಡಿ ಜೈಲು ಕಂಬಿ ಎಣಿಸಿ ಈಗ ತಪ್ಪಿಸಿಕೊಂಡು ಬಂದು ನನ್ನ ಜೊತೆ ಸಮರ ಸಾಧಿಸಿ ಇವಳನ್ನು ಕೊಲೆ ಮಾಡಲು ಬಂದೆ. ಯಾ ನೀಚ, ಇರು, ನಿನ್ನನ್ನು ಮತ್ತೆ ಲಾಕಪ್ಗೆ ಕಳಿಸಿಬಿಡ್ತೇನೆ. ಏ ರವಿರಾಜ್, ಇವಳನ್ನು ಕೊಲೆ ಮಾಡಲು ಬಂದಿಲ್ಲೋ ಪದ್ಮಾಸ್. ನನ್ನ ಪಡೆದಾತನ ಸಹಾಯದಿಂದ ಇವಳನ್ನು ರಕ್ಷಣೆ ಮಾಡಲು ಬಂದಿರುವೆ. ನನ್ನ ಸರ್ದಾರನ ಕೊಲೆ ಯಾರು ಮಾಡಿದರೆಂದು ಗೊತ್ತಾದರೆ 10 ಸೆಕೆಂಡ್ನವರು ರುಂಡವನ್ನು ಕತ್ತರಿಸಿ ನಮ್ಮ ಸರ್ದಾರನ ಸಮಾಧಿಗೆ ಅರ್ಪಣೆ ಮಾಡಿಬಿಡ್ತೀನಿ. ಅವಾಗ ತಿಳಿಯುವುದು ಜನತೆಗೆ ನಾನ್ಯಾರೆಂದು. ಜನತೆ ಕಣ್ಣಿದ್ದು ಕುರುಡನಾಗಿ ಬಾಯಿದ್ದು ಮೂಕನಾಗಿ ಕಾಲ ನೂಕುವ ಈ ಜನತೆಗೆ ಏನು ತಿಳಿಯುತ್ತದೋ ನಿತ್ಯ ಸತ್ಯದ ಕತೆ. ಲೇ ನರಸಿಂಹ, ಹೆಚ್ಚಿಗೆ ಬಾಯಿ ಬಿಚ್ಚದೆ ಇವಳನ್ನು ಬಿಟ್ಟು ಹೋಗುವೆಯೋ ಇಲ್ಲ ನನ್ನ ಚಾಟಿಯೇಟ ಬೇಕೋ? ಲೇ ರವಿರಾಜ್, ನೀ ತೋರಿಸುವ ಗುಂಡೇಟಕ್ಕೆ ಮೇರು ಪರ್ವತ ಬಂಡೆ ಬಂದು ಬಿದ್ದರೂ ಬಗ್ಗಲಾರದು ನನ್ನ ಗಂಡದೆ. ನೀನು ಮರ್ಯಾದೆಯಿಂದ ಇವಳ ಕೈ ಬಿಟ್ಟು ಹೋಗದಿದ್ದರೆ ಅಷ್ಟ ದೇವತೆಗಳ ಶಕ್ತಿಯಿಂದ ತುಂಬಿದ ಈ ಮುಷ್ಟಿಯಿಂದ ಬುದ್ಧಿ ಸಾಯಿಸ್ತೀನಿ. ನೀನು ಗಂಡಸೆ ಆಗಿದರೆ ಬಾರಲೆ ನೋಡೋಣ. ಗಂಡಸು? ಲೇ ನರಸಿಂಹ, ಜೈಲಿನಿಂದ ತಪ್ಪಿಸಿಕೊಂಡು ಬಂದ ನೀನಾವ ಗಂಡಸು? ಹಾ ರೇಖಾ, ಹುಲಿಯ ಬಾಯಿಗೆ ನರಿಯ ಸಿಕ್ಕಂತಾಯ್ತು ನಿನ್ನ ಬಾಳು. ಹೋಗಲೇ ಹುಚ್ಚ ಹೋಗು, ಸಮಯ ಕಾದು ಬರುವುದು ನಿನಗೆ ಸಾವು. ರೇಖಾ, ನೀನು ಈ ಸಮಯದಲ್ಲಿ ನೀನೀ ಬೇಟೆಗಾರನ ಬಲಿಯಿಂದ ನನ್ನನ್ನ ಪಾರು ಮಾಡಿದೆ ಎಂಬ ಮಾತ್ರಕ್ಕೆ ನಿನಗೆ ಧನ್ಯವಾದ ಅರ್ಪಿಸ್ತೀನಿ. ಆದ್ರೆ ನಿನ್ನ ಮೇಲಿನ ಸೇಡು ಮಾತ್ರ ಇನ್ನೂ ತೀರಿಲ್ಲ. ರೇಖಾ, ನನ್ನ ಮಾತು ನಂಬು. ರೇಖಾ, ನನ್ನ ಮಾತು ನಂಬು. ನನ್ನ ಮಾತಿನ ಮೇಲೆ ವಿಶ್ವಾಸವಿರದಿದ್ದರೆ ನನ್ನನ್ನು ಬಂಧನದಿಂದ ಬಿಡುಗಡೆಗೊಳಿಸಿದ ಆ ಮುರುಗೇಶನಾದರೂ ಕೇಳಿಕೋ ರೇಖಾ. ಇಲ್ಲ ಇಲ್ಲ ಇಲ್ಲ, ನಾನು ಯಾರ ಮಾತನ್ನು ನಂಬೋದಿಲ್ಲ. ನನ್ನ ತಂದೆಯ ಕೊಲೆಗೆ ನೀನೇ ಕಾರಣ. ನಿನ್ನನ್ನ ಯಾವ ಆಧಾರದ ಮೇಲೆ ಬಿಡ್ತಿದ್ನೋ ಅದನ್ನ ನಾನು ನೋಡ್ತೀನಿ. ರೇಖಾ, ಸತ್ಯದ ಸರಮಾಲೆ ನಿನ್ನ ಕೊರಳಿಗೆ ಹಾಕಿಪ್ಪಿದರೂ ನನ್ನ ಮಾತಿನ ಮೇಲೆ ವಿಶ್ವಾಸವಿರಲಿಲ್ಲವೇ? ನಾನಿನ್ನ ಪ್ರೀತಿಸಿ ನಿಮ್ಮ ಅಂಗರಕ್ಷಕನಾದದ್ದು ಸುಳ್ಳೈತೆ. ಬಾರೇ, ಕೋಪಿಸಿಕೊಳ್ಳಬೇಡ. ನಾನಿನ ಪ್ರೀತಿಯ ವೀಕ್ಷಕ. ಬಾ, ನನ್ನೊಂದಿಗೆ ಹಾಡುವ. ಪ್ರೇಮಿಗೆ ಬಾ ಪ್ರೇಮಿಗೆ, ಓ ಪ್ರೇಮಿಗೆ, I love you, I love you.
ಪ್ರೇಮಿಯ ಸುಳ್ಳಿಲ್ಲದೆ ಚಾಚಿ